हाई स्नेहितरे एल्लरिगू नमस्कार। नेन्ने एन वीडियो नोडिद्रे अदु पार्ट 1 आगिरुत्ते। इदु पार्ट 2। इदरल्लि एनेनु अंद्रे चेन्नै याव तर इदे, अल्लि एन रूल्स इदे, मत्ते नावु याव तर अल्लिगे रीच आद्वि अन्नोदु इरुत्ते। सो अल्लिवर्गू एल्लरू नोड्ता इरि ताळ्मे इरलि एल्लरिगू। सो निधानक वीडियोगळु बर्ता इदे, दिन दिन हेच्चागता इदे। सो एल्लरिगू थैंक्स, ಏಕೆಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ನನ್ನ ಚಾನಲ್ಗೆ ಅಂತ ಕೇಳ್ಕೊಳ್ತಾ ಬನ್ನಿ ಈ ವಿಡಿಯೋ ನೋಡೋಣ ಮುಂದೆ ಏನಿದೆ ಅಂತ। ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದ್ರೆ, ತುಂಬಾ ಜನ ನಂಬರ್ ಕೊಡಿ ಅಣ್ಣ, ನಂಬರ್ ಕೊಡಿ ಬ್ರೋ ಅಂತ ಕೇಳ್ತಾ ಇದ್ದೀರಾ। ಸೊ ನಂಬರ್ ಕೊಡೋದ್ರಿಂದ ಏನು ಯೂಸ್ ಆಗಲ್ಲ ಬ್ರೋ, ನಾನು ಡ್ರೈವ್ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಯಾರು ಕಾಲ್ ರಿಸೀವ್ ಮಾಡಲ್ಲ। ಏನು ಮೇನ್ ಇಂಪಾರ್ಟೆಂಟ್ ಇದ್ರೆ ಮಾತ್ರ ರಿಸೀವ್ ಮಾಡೋದು। ಆಮೇಲೆ ಕಾಲಲ್ಲೂ ಕೂಡ ಜಾಸ್ತಿ ಮಾತಾಡಕ್ಕಲ್ಲ, ಅಂದ್ರೆ ಯಾಕಂದ್ರೆ ನಾನು ಒಬ್ಬನೇ ಡ್ರೈವರ್ ಇರೋದು, ಎನಿ ಟೈಮ್ ನಾನು ಡ್ರೈವಿಂಗ್ ಅಲ್ಲಿ ಇರ್ತೀನಿ ಆಲ್ಮೋಸ್ಟ್। ಸೊ ಅದರಿಂದ ಕಾಲ್ ರಿಸೀವ್ ಮಾಡಿ ಮಾತಾಡೋಷ್ಟು ಪೇಷನ್ಸ್ ಇರಲ್ಲ। ಸೊ ಅದಕ್ಕಾಗಿನೇ ಇವಾಗ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೋಸ್ಕರ ಅಂತಾನೆ ಒಂದು ಗ್ರೂಪ್ ಮಾಡಿದ್ದೀನಿ, ವಾಟ್ಸಪ್ ಗ್ರೂಪ್। ಸೊ ಅದ್ರ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಬೇಗ ಜಾಯ್ನ್ ಆಗೋರು ಆಗಬಹುದು। ಬಲವಂತ ಇಲ್ಲ, ಫೋರ್ಸ್ ಇಲ್ಲ, ಇಷ್ಟ ಇದ್ದವ್ರು ಜಾಯ್ನ್ ಆಗಿ, ಅದರಲ್ಲಿ ಅಪ್ಡೇಟ್ಸ್ ಇರುತ್ತೆ ಯಾವ ಕಡೆಯಿಂದ ಯಾವ ಕಡೆಗೆ ಹೋಗ್ತಾ ಇದ್ದೀನಿ ಅನ್ನೋದು ಇರುತ್ತೆ। ಸೊ ನೀವು ಜಾಯ್ನ್ ಆಗಿ ಅದ್ರಲ್ಲಿ ಏನೇನು ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ। ಥ್ಯಾಂಕ್ ಯು। ಏನೇ ಜರ್ನಿ ಮಾಡಿದ್ರು ನಾವು ತಮಿಳ್ನಾಡಲ್ಲೇನೆ, ಬಾಲಣ್ಣನ ಮುಖದಲ್ಲಿ ಮಂದಹಾಸ, ಮುಂದೆ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ ಮಂದಹಾಸ ಎಲ್ಲಿವರೆಗೂ ಇರುತ್ತೆ ಅಂತ। ನಾವು ಬನ್ನಿ ಇವಾಗ ಈ ಹಣ್ಣನ್ ಹುಡ್ಕಣ, ನನ್ ಜೊತೆ ಲೋಡ್ ಮಾಡ್ಕೊ ಬಂದ್ರಲ್ಲ ಅವ್ರದ, ಮುಂದೆ ಎಲ್ಲಿದಾರ ಗೊತ್ತಿಲ್ಲ, ಫೋನ್ ಹಾಕ್ಬೇಕು। ಮುಂದೆ ಇನ್ನೊಂದ್ ಚೆಕ್ ಪೋಸ್ಟ್ ಐತೆ, ಸೊ ಇಲ್ಲಿ ಏನಾರ ಟಿಪಿ ಗಿಪಿ ಹಾಸ್ಕೊಳಂಗಿದ್ರೆ ಹಾಸ್ಕೋಬಹುದು ಅಷ್ಟೇ ನೋಡ। ಸೊ ಇವಾಗ ಆಂಬೂರ್ ಅಲ್ಲಿ ಇದೀವಿ, ಆಂಬೂರ್ ದಮ್ ಬಿರಿಯಾನಿ ತಿನ್ನುವ ಅಂತ ಹೇಳ್ಬಿಟ್ಟು ಹೋಟೆಲ್ ನ ಹುಡುಕ್ತಾ ಇದೀವಿ, ಬಟ್ ನಮ್ಗೆ ಗಾಡಿ ಪಾರ್ಕ್ ಮಾಡಕ್ಕೆ ಜಾಗ ಸಿಕ್ತಿಲ್ಲ, ಅದು ಮೇನ್ ಇವಾಗ ಪ್ರಾಬ್ಲಮ್ ಆಗಿರೋದು। ಸೊ ಅಣ್ಣ ಹೌದು ಆ ಗಾಡಿಯವ್ರು ಮುಂದೆ ಹೋಗಿದ್ದಾರೆ, ಮುಂದೆ ನೋಡ್ತಾ ಇದಾರೆ ಅವರು ಕೂಡ, ಎಲ್ಲಾರ ಜಾಗ ಸಿಕ್ಕಿದ್ರೆ ಸೈಡ್ಗೆ ಹಾಕ್ಬಿಟ್ಟು ಆಂಬೂರ್ ದಮ್ ಬಿರಿಯಾನಿ ಟೇಸ್ಟ್ ಸವಿಯುವ ಅಂತ। ನಾವು ಎಲ್ಲಿ ಹೊರಗಡೆ ಹೋದ್ರೆ ಮೇನ್ ಪ್ರಾಬ್ಲಮೇ ಇದು, ಗಾಡಿಗೆ ಪಾರ್ಕಿಂಗ್ ಬೇಕು ಗುರು, ಮೇನು ಗಾಡಿ ಪಾರ್ಕಿಂಗ್ ಇದ್ರೆ ನಾವು ಊಟ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ, ಇಲ್ಲಾಂದ್ರೆ ಪಾರ್ಸಲ್ ಮಾಡ್ಕೊಂಡು ಎಲ್ಲ ಹೊರಗಡೆ ಹೋಗಿ ತಿನ್ಕೋಬೇಕಾಗುತ್ತೆ, ಈ ಥರ ಇರುತ್ತೆ। ಬನ್ನಿ ನೋಡೋಣ ಮುಂದೆ ಎಲ್ಲಾರ ಹಾಕಿರ್ತಾರ ಇಲ್ಲ ಏನು ಅಂತ ನನಗೆ ಗೊತ್ತಿಲ್ಲ, ಅವ್ರ ಗಾಡಿ ಎಲ್ಲ ಹಾಕಿರ್ತಾರ ಅಲ್ಲಿ ಹೋಗಿ ಊಟ ಮಾಡೋಣ। ಸೊ ಇಲ್ಲಿ ಸ್ಟಾರ್ ಬಿರಿಯಾನಿ ಹೋಟೆಲ್ ಅಂತ ಐತೆ, ಅಲ್ಲೇ ಹುಡುಕೊಂಡು ಹೋಗ್ತಾ ಇದೀವಿ, ಇಲ್ಲಿ ಸುಮಾರು ಸ್ಟಾರ್ಗಳಿದಾವೆ। ಇಷ್ಟಕ್ಕೆ ನಮ್ಮ ವಾಯುಪತ್ರ ಕಟ್ಟುವ ಕಾಲೇಜ್ ಅವ್ರ ಮಾತ್ರ ಸ್ವಲ್ಪ ಅರ್ಜೆಂಟ್ ಆಗಿ ಹಾಕೊಂಡ್ಬಿಟ್ಟು। ಸ್ನೇಹಿತರ ಊಟ ಎಲ್ಲ ಆಯ್ತು, ಆಂಬೂರ್ ದಮ್ ಬಿರಿಯಾನಿ ದಮ್ ಗಮ್ ಅಂತ ಇತ್ತು, ಸಖತ್ತಾಗಿ ಆಯ್ತು, ಹೆಂಗಿತ್ತು ಬ್ರ ಬಿರಿಯಾನಿ? ಸೂಪರ್ ಚೆನ್ನಾಗಿತ್ತು, ನಿಮ್ಗೆ ವಿಡಿಯೋದಲ್ಲಿ ಏನಾಯ್ತು ಅಂತ ಮುಂದಕ್ಕೆ ಏನಾಯ್ತು ಅಂತ ನೋಡೋದಾದ್ರೆ ಚೆಕ್ಔಟ್ ಮಾಡಿ ಎಲ್ ಜೆ ಟ್ರಾವೆಲ್ ಟ್ರೇಡರ್ ಪ್ರೋ ಟ್ರಕ್ ಬ್ಲಾಗ್ಸ್, ಎರಡರಲ್ಲಿ ಯಾವ್ದ್ರಲ್ಲಿ ಒಂದು ನೋಡಬಹುದು ಏನಿಲ್ಲ ಗೈಸ್, ಚೆಲ್ಬಿಟ್ರು ಎಡವಟ್ ಆಯ್ತು, ಚೆಲ್ಲಿ ಜಾಗ ಒಂಥರ ಬೇರೆ ಕಡೆ ಇತ್ತು, ಊಟ ಮಾತ್ರ ಸಖತ್ತಾಗಿತ್ತು. ಏನು ಬೆಂಗಳೂರಲ್ಲೆಲ್ಲ ನಾವು ತಿಂತೀವಿ ದಮ್ ಬಿರಿಯಾನಿ ಅಂತ ಹೇಳ್ಬಿಟ್ಟು, ಸೊ ಅದೆಲ್ಲ ಜಾಸ್ತಿ ಮಸಾಲೆ ಹಾಕಿದ್ರು, ಇಲ್ಲಿ ಮಸಾಲೆ ಅನ್ನೋದೇ ನಮಗೆ ಕಾಣಿಸಿಲ್ಲ, ಮಸಾಲೆ ಐಟಮ್ ಪೀಸ್ ಎಲ್ಲ ಸಖತ್ತಾಗಿತ್ತು ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಆಂಬೂರ್ ದಮ್ ಬಿರಿಯಾನಿ ಆ ಊರಲ್ಲೇನೆ ಬೆಟರು, ಸೂಪರ್ ಆಗಿತ್ತು. ಇನ್ನು 170 ಕಿಲೋಮೀಟರ್ ಹೋಗ್ಬೇಕು, 170 ಕಿಲೋಮೀಟರ್ ರೀಚ್ ಆದ್ರೆ ನಮ್ಮ ಡೆಸ್ಟಿನೇಷನ್ ರೀಚ್ ಆಯ್ತೀವಿ. ಬನ್ನಿ ಒಡಾಣ ಇಲ್ಲಿಂದ ಒಂದು ಎಷ್ಟು 170 ಕಿಲೋಮೀಟರ್ ಅಂದ್ರೆ 4 ಕವರ್ ಮ್ಯಾಕ್ಸಿಮಮ್ ಅಂದ್ರೆ 4 ಕವರ್ ಬೇಕಾಗುತ್ತೆ, ಸೊ ಬನ್ನಿ ಓಣ. ನೈಟು 12 ಗಂಟೆ, 12 ಗಂಟೆಯಲ್ಲಿ ಯೂನಿಫಾರ್ಮ್ ಗಾಡಿ ಹಿಡಿತಾವ್ರ ಇಲ್ಲಿ, ಯಾವ ಊರಿದು ಕಾವೇರಿ ಪಕ್ಕಂ ಪೊಲೀಸ್ ಸ್ಟೇಷನ್ ಅವರು, 12 ಗಂಟೆಗೆ ಯೂನಿಫಾರ್ಮ್ದು ಕೇಸ್ ಹಿಡಿತಾವ್ರಪ್ಪ, ಎಂತ ಬುದ್ಧಿವಂತರು ಅವರು. ಚೆನ್ನೈಯು ಏನ್ ಭಯಂಕರ ಐತೆ ಗುರು ಸಿಟಿ, ನೋಡಿ ಹೆಂಗಿದೆ ಅಂದ್ರೆ ಇಲ್ಲಿ ಮರಗಳನ್ನ ಹೆವಿ ಮರಗಳು ಬಿಟ್ಟಿದ್ದಾರೆ, ಯಾರು ಕಡ್ದಿಲ್ಲ ಜಾಸ್ತಿ, ಯಾಕೆ ಅಂದ್ರೆ ಬಿಸಿಲು ತಾಪಮಾನ ಜಾಸ್ತಿ ಅಲ್ವಾ ಇಲ್ಲಿ, ಅದಕ್ಕೋಸ್ಕರ ಮರಗಳನ್ನೆಲ್ಲ ಹಂಗೆ ಬಿಟ್ಬಿಟ್ಟಿದ್ದಾರೆ. ಸೊ ಮರದಿಂದ ಈ ಚೆನ್ನೈ ಉಳಿದಿದೆ,
ಇಲ್ಲ ಅಂದ್ರೆ ಈ ದಗೆಯಲ್ಲಿ ಅದ್ ಎಷ್ಟ್ ಜನ ಸತ್ತೋಗ್ಬಿಡ್ತಿದ್ರು ಇಲ್ಲಿ ಇರಕ್ ಆಗ್ದಂಗೆ. ಸೊ ನೋಡಿ ಎಷ್ಟು ತುಂಬಾ ಮರಗಳಿದಾವೆ ಇಲ್ಲಿ. ಆಮೇಲೆ ಹೆವಿ ಟೆನ್ಷನ್ ಆಗೋಯ್ತೈತೆ ನಮ್ಗಂತೂ. ಬೆಂಗಳೂರು ಅಂದ್ರೆ ಬೆಂಗಳೂರಿಗಿಂತ ಒಂದ್ ಸ್ವಲ್ಪ ಹೆವಿ ಡಿಫಿಕಲ್ಟ್ ಆಗೈತೆ ಇದು. ಮುಂದೆ ಹೋಗ್ತಾವ್ರ ಅಣ್ಣ, ಅವರಿಂದ ನಾವು ಫಾಲೋ ಮಾಡ್ತಾ ಇದೀವಿ. ಈ ಭಯಂಕರ ಮರಗಳಿದಾವ ಗುರು, ಇಲ್ಲಿ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ನಮ್ ದೊಡ್ಡ ಗಾಡಿಗಳೆಲ್ಲ ಅಲೋ ಇತ್ತೋ ಇಲ್ಲ ಅನ್ನೋದೇ ಗೊತ್ತಿಲ್ಲ ನಮ್ಗೆ, ಸುಮ್ನೆ ಬರ್ತಾ ಇದೀವಿ ನಾವು. ರಾತ್ರಿ ಆಗಿರೋದಕ್ಕೆ ಬೆಳಿಗ್ಗೆ ಆಗಿದ್ರೆ ಎಲ್ಲ ಜಾಮ್ ಅಂತೆ ಇಲ್ಲಿ, ಟ್ರಾಫಿಕ್ ಹೆವಿ ಟ್ರಾಫಿಕ್ ಇದೆಯಂತೆ. ರೋಡ್ ಕೂಡ ಅಷ್ಟೇ, ಏನು ಚೆನ್ನಾಗಿ ಎಂಟ್ರಿ ಆಗ್ತಿವಿ, ರೋಡ್ ಏನ್ ಚೆನ್ನಾಗಿಲ್ಲ. ಖುಷಿ ಏನಪ್ಪ ಅಂತಂದ್ರೆ ಇಲ್ಲಿ ಡಬಲ್ ರೋಡ್ ಐತೆ, ಎಲ್ಲಾ ಕಡೆನೂ ಡಬಲ್ ರೋಡ್, ಒನ್ ವೇ ಅಂತ ಇಲ್ಲ. ನಾವು 300 meters ಇದೆ ಅನ್ಲೋಡಿಂಗ್ ಪಾಯಿಂಟ್. ಆದ್ರೂ ಬಿಡಪ್ಪ ಒಂಥರ ಚೆನ್ನೈ ಭಯಾನಕ ಹೋಗೈತೆ. ರಾತ್ರಿ 3 hours ಆಯ್ತು ಇಲ್ಲಿ ಗಾಡಿ ರೀಚ್ ಆಗೋಷ್ಟೊತ್ತಿಗೆ ನೋಡಿ 3 hours ಆಗೋಯ್ತು. ಸ್ನೇಹಿತರೆ ಬೆಳಿಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ 8:30 ಆಗೋಯ್ತು. ಆಮೇಲೆ ಇಲ್ಲಿ ಅನ್ಲೋಡಿಂಗ್ ಪಾಯಿಂಟ್ ಬಂದು ಇದಲ್ವಂತೆ, ಇದು ಏರ್ಸ್ ಆಫೀಸ್ ನಂಬರ್ ಅಂತೆ. ಏನು ರಿಸೀವ್ಡ್ ಕೊಟ್ಟಿರ್ತಾರೆ ಅದನ್ನ ಇಲ್ಲಿ ಕೊಟ್ಬಿಟ್ಟು ಅಮೌಂಟ್ ಇಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋದು ಇರೋದು. ಅವರು ಇನ್ನೊಂದು ಗಾಡಿ ಅವ್ರು ಮಿಸ್ಟೇಕ್ ಮಾಡಿಕೊಂಡು ಇಲ್ಲಿ ಬಂದ್ಬಿಟ್ಟಿದ್ರು ಲೊಕೇಶನ್ ಹಾಸ್ಕೊಂಡು. ಸೊ ನಾವಿವಾಗ ಏನು ಬಿಲ್ಲಲ್ಲಿ ಅಡ್ರೆಸ್ ಐತೆ ಅದನ್ನ ಹಾಕೊಂಡೆ ಹೋಯ್ತಾ ಇದೀವಿ. ಅಂದ್ರೆ ನಾವ್ ಯಾವ ರೋಡಲ್ಲಿ ಬಂದ್ವಿ ರಾತ್ರಿ ಅದೇ ರೋಡ್ಗೆ ಹೋಗ್ಬೇಕು. 19 kilometers ಇಲ್ಲಿಂದ. ಸೊ ಸಿಟಿ ಒಳಗಡೆ ಹೋಯ್ತಾ ಇದೀವಿ. ನೋ ಎಂಟ್ರಿ ಇದೆಯೇ ಇಲ್ಲ ಅನ್ನೋದು ಗೊತ್ತಿಲ್ಲ. ಸುಮ್ನೆ ಬಾಲುವಣ್ಣ ಗಾಬರಿ ಮಾಡ್ಕೊಂಡು ಕರ್ಕೊಂಡು ಹೋಯ್ತಾರೆ. ನಂಗೆ ಗೊತ್ತು ಬರಪ್ಪ, ಗೊತ್ತು ಬರಪ್ಪ ಅಂತ ನೋಡೋಣ ಬನ್ನಿ ಮುಂದೆ ಏನೇನಾಗುತ್ತೆ ಅಂತ. ನಮ್ಮ ಬೆಂಗಳೂರು ಏನೋ ಅನ್ಕೊಂಡಿದ್ವು, ಅಯ್ಯೋ ಬೆಂಗಳೂರಿಗಿಂತ ಭಯಂಕರ ಟ್ರಾಫಿಕ್. ಬೆಂಗಳೂರಲ್ಲಿ ಅಲ್ಲಲ್ಲೇ ಟ್ರಾಫಿಕ್ ನೋಡ್ತೀವಿ, ಇಲ್ಲಿ ಎಲ್ಲಿಂದ ನೋಡಿ ಇದೇ ತರ ಸ್ಲೋ ಮೂವಿಂಗ್ ಗಾಡಿಗಳೆಲ್ಲ. ಏನೋ ಒಂಥರ ವಿಚಿತ್ರ ಬಿಡಪ್ಪ. ಚೆನ್ನೈ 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 ಅಂತ ಅನ್ಕೊಳೋರೆಲ್ಲ ನೋಡಪ್ಪ ಚೆನ್ನೈ ಕತೆ ಅಂದ್ರೆ. ಇಲ್ಲಿರೋರ್ಗೆ ಇದೆಲ್ಲ ಅಭ್ಯಾಸ ಆಗಿರುತ್ತೆ. ನಾವು ಹೊಸ ಬಂದಿದೀವಲ್ಲ, ನಾವು ಒಂದ್ 2-3 times ಓಡಾಡಿದ್ರೆ ಸರಿ ಹೋಗುತ್ತೆ. ಗೊತ್ತಿಲ್ವಲ್ಲ ರೂಲ್ಸ್ ಏನು ಅಂತ, ನೋ ಎಂಟ್ರಿ ಇದೆಯಾ ಇಲ್ಲ, ಔಟರ್ ರಿಂಗ್ ರೋಡ್ ಯಾವುದು ಏನು ಗೊತ್ತಿಲ್ಲ. ಸೊ ಒಂದ್ಸತಿ ಒನ್ ಟೈಮ್ ಹೋಗಿ ಸ್ವಲ್ಪ ಎಲ್ಲ ಓಡಾಡಿದ್ರೆ ಗೊತ್ತಾಗುತ್ತೆ. ನೆಕ್ಸ್ಟ್ ಟೈಮ್ ಬರ್ಬೇಕು. ನೋ ಎಂಟ್ರಿ ಹೈಟ್ ಲೋಡ್ ಅದು ಇದು ಅನ್ಕೊಂಡೆಲ್ಲ. ಅಂಗಡಿಗಳೆಲ್ಲ ಟೈಮಿಂಗ್ಸ್ ಅಂತದ ಅಲ್ವಾ ಇಲ್ಲೆಲ್ಲ ಟೈಮಿಂಗ್ಸ್ ಅನ್ಸತ್ತೆ. ಅಂಗಡಿಗಳು ಓಪನ್ ಆಗಿರೋದು ಎಷ್ಟು? 10 to 9 ಫುಡ್ ಅಂಗಡಿ ಡೀಸೆಲ್ ಬಂದು 94 ಐತಿ ಇಲ್ಲಿ ಕರ್ನಾಟಕಕ್ಕೂ ಇಲ್ಲಿಗೂ ಸುಮಾರು 7-8 kilometers ಡಿಫ್ರೆನ್ಸ್. ಮಿನಿಮಮ್ ಅಂದ್ರೆ 6 rupees ಡಿಫ್ರೆನ್ಸ್ ಇದೆ. ರೀಚ್ಡ್ ಅನ್ಲೋಡ್ ಪಾಯಿಂಟ್ ಇವಾಗ ಬಂದಿದೀವಿ. ನಮ್ಗಿಂತ ಮುಂಚೆ ಒಂದು ಯಾವ್ದೋ ಗಾಡಿ ಬಂದಿತ್ತು. ಸೊ ಅದನ್ನ ನಿನ್ನೆ ಎಲ್ಲ ಆಕ್ಚುಲಿ ಅದು ಮೊನ್ನೆ ಬಂದಿರೋದು, ನಿನ್ನೆ ಹಾಲ್ಟ್ ಆಗಿದೆ, ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಹಾಲ್ಟ್ ಮಾಡಿ ಇವಾಗ ಖಾಲಿ ಮಾಡ್ತಾವ್ರೆ. ಸೊ ಅದಾದ್ಮೇಲೆ 2 gadigalu ಮಾಡ್ತಾರೆ ಅನ್ಸುತ್ತೆ, ಜಾಗ ಇಲ್ಲ ಅಂತ ಮತ್ತೆ ನಿಲ್ಸೋದ್ರೆ ಕಷ್ಟ. ಸೊ ಅದ್ ಖಾಲಿ ಆಗ ಏನ್ ಮಾಡೋದು? ಸೊ ಫೇಸ್ ವಾಶ್ ಮಾಡ್ಕೊಂಡು ಸ್ವಲ್ಪ ಟಿಫನ್ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಡ್ಬೇಕು ಇಲ್ಲಿಂದ. ಟಿಫನ್ ಹೋಗ್ಬಿಟ್ಟು ಬರ್ತೀವಿ ಅಲ್ಲಿವರೆಗೂ ಈ ಗಾಡಿ ಅನ್ಲೋಡ್ ಆಗ್ತಾ ಇರುತ್ತೆ. ಹೆವಿ ಹಿಂಸೆ ಆಯ್ತು ಗೈಸ್, ಭಯಂಕರ ಒಂಥರ. ಅದೇ ಫಸ್ಟ್ ಟೈಮ್ ಬಂದ್ವಲ್ಲ ಅದಕ್ಕೆ ಹಿಂಸೆ ಆಗುತ್ತೆ. ರೆಗ್ಯುಲರ್ ಆಗಿ ಬರ್ತಿದ್ರೆ ಏನೂ ಆಗಿಲ್ಲ, ಅಂದ್ರೆ 1 time 2 times 3 times ಓಡಾದ್ಮೇಲೆ ಸರಿ ಹೋಗುತ್ತೆ. ಇವು ಫಸ್ಟ್ ಟೈಮ್ ಬರ್ತೀವಲ್ಲ ಬೆಂಗಳೂರಿಗೂ, ಯಾರು ಫಸ್ಟ್ ಟೈಮ್ ಬಂದಾಗ ಆ ಸಿಟಿ ಟ್ರಾಫಿಕ್ ಅಪ್ಪ ಇನ್ನೊಂದ್ಸರಿ ಬೆಂಗಳೂರಿಗೆ ಹೋಗೋದೇ ಬೇಡ ಅನ್ಸುತ್ತೆ. ಆ ಥರನೇ ಇಲ್ಲೂ ಕೂಡ. ಆಮೇಲೆ ಇಲ್ಲಿ ಬೆನಿಫಿಟ್ ಏನು ಅಂದ್ರೆ ಸಿಂಗಲ್ ರೋಡ್ ಯಾವುದು ಇಲ್ಲ ಗುರು, ಡಬಲ್ ರೋಡ್ಗಳಿದ್ದಾವೆ, ಅದೊಂದು ಬೆನಿಫಿಟ್. ಎಂಥ ಸಿಟಿ ಎಂಥ ಟಫ್ ಸಿಟಿ ಇದ್ರೂ ಡಬಲ್ ರೋಡ್ ಐತೆ. ಸೊ ಹಿಂಗೆ ಡಬಲ್ ರೋಡ್ ಇರೋದ್ರಿಂದ ಒಂದು ಸ್ವಲ್ಪ ಬೆನಿಫಿಟ್. ನೋಡಿ ಇವ್ರದು ಇನ್ನೊಂದು ಗಾಡಿ ಇವ್ರದೇನೆ ಟಾಟಾ 12. ಅಣ್ಣ ಚೆನ್ನೈ ಹೆಂಗದೆ? ಅದ್ರ ಸಿಟಿಗೆ ಹೋಗ್ಬೇಕಾದ್ರೆ ನನಗೆ ಡೌಟು, ಈ ಇದ್ರಲ್ಲಿ ಎಲ್ಲ ಬಿಡ್ತಾರ ಗಾಡಿ ಇಲ್ಲ ಅಂತ. ನಾವು ನಿನ್ನೆ ರಾತ್ರಿ ಮಿಸ್ಟೇಕ್ ಆಗೋಯ್ತು, ಅದು ಇಲ್ಲ ಹೈವೇನಲ್ಲಿ ಬಂದು ಹಿಂಗೆ ರೈಟ್ ಹೊಡ್ಕೊಂಡಿದ್ರೆ ಇಲ್ಲ ಇಲ್ಲ ನಾವು ಇಲ್ಲಿ ಪೆಟ್ರೋಲ್ ಬಂಕ್ ನಿಲ್ಸಿದ್ವಲ್ಲ
ಅವಾಗ ನಾವ್ ಏನ್ ಮಿಸ್ ಮಾಡ್ಕೊಂಡಿದ್ವಿ ಅಂದ್ರೆ, ನಾನು ಬಾಡಿಗೆ ಲೆಟರ್ ಕೊಟ್ಟಿದ್ನಲ್ಲ ಆ ನಂಬರ್ ಫೋನ್ ಮಾಡ್ಬಿಟ್ಟು ಲೊಕೇಶನ್ ಕೊಟ್ಟು ನಾನು ಡೈರೆಕ್ಟ್ ಪಿನ್ ಕೋಡ್ ಹಾಕಿದಾಣ ಕರೆಕ್ಟ್ ಇಲ್ಲಿಗೆ ತೋರಿಸ್ತದ. ಬಟ್ ನಾವ್ ಬಂದು ಹೈವೇಲಿ ನಿಲ್ಸ್ಕೊಂಡಿದ್ದು, ಬೇಕಾದ್ರೆ ಒಳಗಡೆ ಬರ್ಬೋದಾಯ್ತು. ಆಮೇಲೆ ನೀವು ಲೊಕೇಶನ್ ಐತಿ ಅಂದ್ರಲ್ಲ, ಅವ್ನು ಎ ಆರ್ ಸಿ ಅವ್ನ ರಿಸೀವ್ಡ್ ಕಾಪಿಗೆ ಲೊಕೇಶನ್ ಕಳ್ಸಿರೋದು. ನಾವು ಅಲ್ಲಿಗೆ ಹೋಗ್ಬಿಟ್ಟಿದ್ವಿ ರಿಸೀವ್ಡ್ ಕಾಪಿ ಹತ್ರ ನೋಡ್ ತಗೊಂಡಿ. ಎಲ್ಲಿ ಅವ್ ನೆನ್ನೆ ಬಂದಿರೋದೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಮಾಡ್ತಾರೆ, ಮತ್ತೆ ಇವತ್ತು ಬಂದಿರೋ ಜಾಗ ಇಲ್ಲ ಅಂತ ನಾಳೆ ಎಲ್ಲ ಮಾಡಿದ್ರೆ ಆಲ್ಟಿನ್ ಚಾರ್ಜ್ ಕೊಡ್ತಾರೆ ಬಿಡ್ತಾರೆ. ಟ್ರ್ಯಾಕ್ಟರ್ ಇಂಜಿನ್ ನೋಡಿ, ಹಳೆ ಟ್ರ್ಯಾಕ್ಟರ್ ಅನ್ಸುತ್ತೆ, ಏನಿಲ್ಲ ಮುಂದ್ಗಡೆ ಬಾಡಿ, ಬರೀ ಇಂಜಿನ್ ಮಾತ್ರ ಐತೆ, ನಾಲ್ಕು ಟೈರ್ ಇದಾವೆ. ಬಾಲು ಅಣ್ಣ ಅವ್ರ ಮನೆಯಲ್ಲೇ ಬೆಳೆದಂತಹ ಬಾಳೆಹಣ್ಣ ತಗೊಂಬಂದಿದ್ದಾರೆ. ಅದು ನಿನ್ನೆ ಹಣ್ಣ ಆಗಿರ್ಲಿಲ್ಲ, ಸೊ ಇವಾಗ ಇಂಜಿನ್ ಪಕ್ಕದಲ್ಲೇ ಇಕ್ಕಿದ್ರು, ಆ ಈಟ್ಗೆನೆ ಹಣ್ಣ ಬಿಟ್ಟೈತೆ ಬಿಸಿಗೆ ಕಾವಿಗೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟೇ ಅಲ್ಲ, ಸುಮಾರು ಒಂದು 4-5 ಕೆಜಿ ಅಷ್ಟು ತಂದಿದ್ದಾರೆ, ಅದು ಇನ್ನೂ ಇದೆ ಒಳಗಡೆ. ಸೊ ಅದು ಹಣ್ಣಾಗಿಲ್ಲ, ಇದು ಮಾತ್ರ ಹಣ್ಣಾಗಿತ್ತು. ನ್ಯಾಚುರಲ್ ಆಗಿ ಹಣ್ಣಾಗಿರೋದು ಇದು, ಯಾವುದೇ ಥರ ಪೌಡ್ರ್ ಗಿಡ್ರ ಏನು ಹೊಡೆದಿಲ್ಲ, ಸ್ಪ್ರೇ ಏನು ಹೊಡೆದಿಲ್ಲ. ಟೇಸ್ಟ್ ಕೂಡ ಹೆಂಗಿದೆ ನೋಡೋಣ. ಅವಾಗಲೇ ಒಂದು ತಿಂದೆ, ಟೇಸ್ಟ್ ಚೆನ್ನಾಗಿತ್ತು, ಸ್ವೀಟ್ ಇತ್ತು, ಫ್ರೆಶ್ ಬಾಳೆಹಣ್ಣು. ನಿನ್ನೆ ರಾತ್ರಿ 3 ಗಂಟೆಗೆ ಬಂದಿರೋದು, ಸೊ ಇವಾಗ 5 ಗಂಟೆ, ನೆಕ್ಸ್ಟ್ ಡೇ 4:30 ಆಗಿದೆ. 4:30 ಅನ್ಲೋಡ್ಗೆ ಹಾಕೊಂಡಿದ್ದಾರೆ ನಮ್ಮ ಗಾಡಿನ. ಪಾಪ ಅವ್ರ ಗಾಡಿ ಇನ್ನೂ ಅಲ್ಲೇ ಇದೆ, ಆ ಗಾಡಿ ನಾಳೆ ಬೆಳಿಗ್ಗೆ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಇವ್ರು ಏನು ಅನ್ಕೊಂಡವ್ರೆ ಅಂತ ಗೊತ್ತಾಯ್ತಿಲ್ಲ. ಅರ್ಧ ಅನ್ಲೋಡ್ ಆಗಿದೆ, ಇನ್ನೇನು ಅರ್ಧ ಆಗಬೇಕು ಅಷ್ಟರಲ್ಲಿ. ನೋಡಿ ಮೋಡ ಹಾಲೆ, ಆ ಕಡೆಯಿಂದ ಮಳೆ ಸಖತ್ ಆಗ್ತಾ ಇರಂಗೈತೆ. ಇಲ್ಲೂ ಬರ್ತಾ ಇದೆ, ಒಂದೊಂದು ನೀರು ಬೀಳ್ತಾ ಇದ್ದಾವೆ, ಬರ್ತಾ ಬರ್ತಾ ಜಾಸ್ತಿ ಆಗುತ್ತೆ. ಸೊ ಇವ್ರೇನಾದ್ರು ಬೇಗ ಖಾಲಿ ಮಾಡಿದ್ರು ಅಂದರೆ ಒಂದು ಸ್ವಲ್ಪ ಈಸಿ ಆಗುತ್ತೆ, ಇಲ್ಲಿ ಅಂದರೆ ಕಷ್ಟ ಆಗುತ್ತೆ. ಸೊ ಇನ್ನು ಅರ್ಧ ಇದೆ, ಬೇಗ ಬೇಗ ಬಂದೇ ಬಿಡ್ತು ಆಲ್ರೆಡಿ ಮಳೆ ಡೌಟು. ಖಾಲಿ ಮಳೆ ಮಳೆ ನೋಡಿ, ಆಲ್ರೆಡಿ ಸ್ಟಾರ್ಟ್ ಆಗಿ ಎಷ್ಟು ಹೊಡಿತೈತೆ ಅಂದರೆ ನಾನ್ ಸ್ಟಾಪ್ ಹೊಡಿತೈತೆ ಆಲ್ರೆಡಿ. ಒಂಚೂರು ಕಮ್ಮಿ ಐತೆ ಇಲ್ಲ ಗುರು, ಇಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ, ಸ್ವಲ್ಪ ಕೆಳಗಡೆ ಹೋದ್ರೆ ಕಾಣಿಸುತ್ತೆ ನಾವು. ಸೊ ಬೆಳಗಿಂದ ಬತ್ತಿರಲಿಲ್ಲ, ಇವಾಗ ಸಾಯಂಕಾಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪಾಪ ಗಾಡಿ ಅನ್ಲೋಡ್ ಆಗಿಲ್ಲ, ಅದೇ ಬೇಜಾರಾಗಿರೋದು ಇವಾಗ. ಹಾಗಿದ್ದಿದ್ರೆ ಪಾಪ ನಾಳೆ ಬೆಳಿಗ್ಗೆ 2 ಗಾಡಿಯನ್ನು ಲೋಡ್ ಮಾಡ್ಕೊಂಡು ಹೋಗೋದಾಯ್ತು. ನಾಳೆ 9:30 ಬಂದು ಖಾಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇವರು 12 ಗಂಟೆ 1 ಗಂಟೆ ಆಗುತ್ತೆ ಖಾಲಿ ಮಾಡೋಷ್ಟಿಗೆ, ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಇಲ್ಲ, ನಾವು ಆಲ್ಟ್ ಆಗಿಬಿಟ್ಟು ಊಟ ಗೀಟ ಮಾಡ್ಕೊಂಡಿಲ್ಲ, ಆಲ್ಟ್ ಆಯ್ತು ಇವ್ರ ಜೊತೆ. ಬೆಳಿಗ್ಗೆ ಏನಾರು ಅನ್ಲೋಡ್ ಆಯಿತು ಅಂದರೆ ಇಬ್ಬರು ಒಟ್ಟಿಗೆ ಲೋಡ್ ಮಾಡೋಣ ಅನ್ನೋ ಪ್ಲಾನಲ್ಲಿ ಇದ್ದೀವಿ, ನೋಡೋಣ ಏನೇನಾಗುತ್ತೆ. ಬೆಂಗಳೂರನ್ನ ಯಾರ್ಯಾರು ಬೈಕ್ ಅಂತಿದ್ದೀರಾ ನೋಡ್ರಪ್ಪ, ಬೆಂಗಳೂರಲ್ಲ ಚೆನ್ನೈ ನೋಡ್ರಿ, ಇಲ್ಲಿ ಸಮುದ್ರ. ಅಯ್ಯೋ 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 ಅಯ್ಯೋ, ಓ ಇಲ್ಲಿಂದ ಅಲ್ಲಿವರೆಗೂ ಹೋಯ್ತೆ ಕಾಣ ಅಲ್ಲಿ. ಬೆಂಗಳೂರಿನ ಬೈಕ್ ಅಂತಿರಲ್ಲಪ್ಪ, ಬರ್ರಪ್ಪ ಈ ಕಡೆ ಒಂದ್ಸತಿ ಗೊತ್ತಾಯ್ತದೆ. ಊಟ ಮಾಡಿರ್ಲಿಲ್ಲ, ಅದಕ್ಕೆ ಊಟ ಮಾಡೋಣ ಅಂತ ಬಂದು ಏನ್ ಖುಷಿ ಆಯ್ತು ಅಂದ್ರೆ, ತಮಿಳ್ನಾಡಲ್ಲಿ ಕನ್ನಡ ಮೂವಿ ತಮಿಳ್ ಡಬ್ಬಿಡು, ಖುಷಿ ಆಯ್ತು. ಏಟು 2ನೇ ದಿನ ಆಗಿದೆ ಇವಾಗ. ಇವಾಗ ನಮ್ಮ ಗಾಡಿ ನಿನ್ನೆ ರಾತ್ರಿ ಖಾಲಿ ಆಯಿತು, ಸೊ 2ನೇ ಗಾಡಿ ಇವಾಗ ಖಾಲಿ ಮಾಡೋಕ್ಕೆ ಬಿಟ್ಕೊಂಡಿದ್ದಾರೆ. 11:30 ಆಗಿದೆ ಟೈಮು. ಇವಾಗ ಇದನ್ನು ಖಾಲಿ ಮಾಡಿ ಹೋಗೋಷ್ಟೊತ್ತಿಗೆ, ಖಾಲಿ ಮಾಡೋಷ್ಟೊತ್ತಿಗೆ ಒಂದು 2 ಗಂಟೆ ಮಾಡ್ತಾರೆ ಅನಿಸುತ್ತೆ. ಆಲ್ರೆಡಿ ಟಿಫನ್ ಎಲ್ಲ ಮಾಡ್ಕೊಬಂದ್ವು, ಇನ್ನು ಯಾವಾಗ ಖಾಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಚೆನ್ನೈಯಲ್ಲಿ ಲೋಡು ಬೇರೆ ಹುಡುಕ್ತಾಯಿದ್ದೀವಿ, ಸಿಕ್ಕಿದ್ರೆ ಎರಡು ಬೇಗ ಒಟ್ಟಿಗೆ ಲೋಡ್ ಮಾಡ್ಕೊಂಡು ಹೋಗ್ಬೋದು, ನೋಡೋಣ ಎಷ್ಟೊತ್ತು ಮಾಡ್ತಾರೆ ಅಂತ.
ಎರಡು ಬೆಂಗಳೂರಿಗೆ ಆಗ್ಲಿ ಗಾಡಿ, ಎರಡು ಲೋಡ್ ಬೆಂಗಳೂರಿಗೆ ಆಗ್ಲಿ. ಏ ಇಲ್ಲ, ನಾವ್ ಎತ್ತಗಂತ ತಿರುಗ್ತಿರ್ತೀವಿ. ನಾನು ಅಂದ್ರೆ ಮನೆಗೆ ಹೊರಟ್ ಬಂದೆ, ಇವ್ರ ಮನೆಗೆ ಹೋಗಿಲ್ಲ. ಇವ್ರು ಅನ್ಕೊಂಡಿದ ಕಡೆ ಆಗ್ಲಿ, ಒಟ್ನಲ್ಲಿ ಎರಡು ಗಾಡಿಗೂ ಲೋಡ್ ಸಿಗ್ಲಿ. ಸೊ ವೆಯ್ಟ್ ಮಾಡ್ತಾ ಇದೀವಿ, ಯಾವ್ದೋ ಟ್ರಾನ್ಸ್ಪೋರ್ಟ್ ಆಫೀಸ್ಗೆಲ್ಲ ಫೋನ್ ಮಾಡಿದ್ರು. ಆಮೇಲೆ ನಿನ್ನೆ ಮೊನ್ನೆ ಏನು ಅಷ್ಟು ಬಿಸಿಲಿರ್ಲಿಲ್ಲ ಚೆನ್ನೈಯಲ್ಲಿ, ಕೋಲ್ಡ್ ಕೋಲ್ಡ್ ಅನ್ಕೊಂಡಿದ್ವು. ಇವಾಗ ನೋಡಿ ಎಲ್ಲಾರು ಬಟ್ಟೆ ಬಿಸಿ ನಿನ್ಕೊಂಡಿದೀವಿ. ಇವರು ಆಲ್ರೆಡಿ ಒಂದ್ ರೌಂಡ್ ಸ್ನಾನ ಮಾಡವ್ರೆ, ಇನ್ನು ನೆಕ್ಸ್ಟ್ ರೌಂಡ್ಗೆ ಹೋಗಬೇಕು. ಅವರು ಅಣ್ಣ ಒಳಗಡೆನೆ ಸೆಟ್ಲ್ ಆಗ್ಬಿಟ್ಟಾರೆ, ಎರಡು ನಿಮಿಷ ಮೂರು ನಿಮಿಷ ಇರ್ತಾರೆ, ಆಮೇಲೆ ಅವರು ಆಚೆ ಬರ್ತಾರೆ. ಬನ್ನಿ, ಎಷ್ಟೊತ್ತಾಗುತ್ತೆ ನೋಡೋಣ, ಇನ್ನೂ ಟೈಮ್ ಹಿಡಿಯುತ್ತೆ ಅನ್ಸುತ್ತೆ. ಇನ್ನೂ ಒಂದು ಪೀಸು ತೆಗ್ದಿಲ್ಲ ಆಚೆಗೆ, ಅವ್ರದ್ದು ಲೋಕಲ್ ಗಾಡಿ ಲೋಡ್ ಮಾಡ್ತಾವ್ರೆ.